ಮೊದಲಿಗೆ ಶ್ರೀ ಕಾಲಜ್ಞಾನಿ ಕೈವಾರ ತಾತಯ್ಯನವರ ಜಯಂತಿಯ ಆರ್ಥಿಕ ಶುಭಾಶಯಗಳನ್ನು ಎಲ್ರಿಗೂ ತಿಳಿಸುತ್ತಾ ಈ ದಿನ ಈ ನಮ್ಮ ಹೊಸಪಾಳದಲ್ಲಿರುವ ಯೋಗಿನಾರಾಯಣ ಮಠ ಮತ್ತು ಭಕ್ತಾದಿಗಳಿಂದ ಅತಿ ವಿಜೃಂಭಣೆಯಾಗಿ ಈ ದಿನ ಜಯಂತಿಯನ್ನು ಆಚರಿಸಲಾಯಿತು. ಈ ಜಯಂತಿಯನ್ನು ಹೊಸಪಾಳ್ಯದ ಭಜನೆ ಮಂದಿರದ ಆವರಣದಲ್ಲಿ ಆಚರಿಸಲಾಯಿತು. ಕಾರಣ ಈಗಾಗಲೇ ನಾವು ಹೊಸಪಾಳ್ಯದಲ್ಲಿರುವ ಶ್ರೀ ಯೋಗಿನಾರಾಯಣ ಮಠವನ್ನು ಹಳೆಯ ಕಟ್ಟಡವನ್ನು ಕೆಡವಿ ಹೊಸದಾಗಿ ಕಲ್ಲಿನಿಂದ ಮಾಡ್ತಾ ಇರ್ತಕ್ಕಂಥ ಗರ್ಭಗುಡಿ ಈಗ ಶೇಕಡ 75% ಮುಗಿದಿದೆ. ಇನ್ನೊಂದು 25% ಭಾಗ ಬಾಕಿ ಇದೆ. ಆದ್ದರಿಂದ ಅಲ್ಲಿ ಮಾಡಲು ಅವಕಾಶವಿಲ್ಲ. ದೇವರಿಂದ ಇಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಬಂದು ಪೂಜೆಯನ್ನು ಸ್ವೀಕರಿಸಿ ಪ್ರಸಾದ ವಿನಿಯೋಗವನ್ನು ಸ್ವೀಕರಿಸಿ ಹೋಗಿರ್ತಾರೆ. ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಮುಳಬಾಗಿಲು ತಾಲೂಕಿನಲ್ಲಿರ್ತಕ್ಕಂಥ ಹಳ್ಳಿಗಳಲ್ಲಿರ್ತಕ್ಕಂಥ ಎಲ್ಲ ತಾತಯ್ಯನವರ ಭಕ್ತರು ಕೂಡ ಈ ನಮ್ಮ ಹೊಸದಾಗಿ ನಿರ್ಮಾಣವಾಗುತ್ತಿರುವ ಗರ್ಭಗುಡಿಯನ್ನು ಕೆಲಸವನ್ನು ವೀಕ್ಷಿಸಿ ಎಲ್ಲ ತಾತಯ್ಯನ ಕೃಪೆಗೆ ಪಾತ್ರರಾಗಬೇಕಾಗಿ ಕೋರ್ತಾ ಇದ್ದೆ. ಈಗಿನ ಘನ ಸರ್ಕಾರವು ನಮ್ಮ ಬಲಿಜ ಜನಾಂಗವನ್ನು ಗುರುತಿಸಿ ನಮ್ಮ ಬಲಿಜ ಕುಲಗುರುವಾದಂತಹ ಶ್ರೀ ಕೈವಾರ ತಾತಯ್ಯನವರ ಜಯಂತಿಯನ್ನು ಆಚರಿಸಲು ಸರ್ಕಾರ ಈಗಾಗಲೇ ಎಲ್ಲ ತೀರ್ಮಾನ ಕೈಗೊಂಡಿರುವುದರಿಂದ ಘನ ಸರ್ಕಾರಕ್ಕೂ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿಯವ್ರಿಗೂ ಮತ್ತು ಸಂಪುಟ ಸಭೆ ಎಲ್ಲ ಅವ್ರಿಗೂ ಮತ್ತು ಈ ಜಯಂತಿಯನ್ನು ಆಚರಿಸಲು ಕಾರಣರಾದಂತಹ ನಮ್ಮ ಕುಲದ ಎಲ್ಲ ಹಿರಿಯರಿಗೂ ಹಾಗೂ ರಾಜಕಾರಣಿಗಳಿಗೂ ಮತ್ತು ಎಲ್ಲ ಈ ಪರೋಕ್ಷವಾಗಿ ಮತ್ತು ಇದಕ್ಕೆ ಪ್ರತ್ಯಕ್ಷವಾಗಿ ಸಹಕರಿಸಿದ ಎಲ್ರಿಗೂ ನಾವು ಈ ಯೋಗಿನಾರಾಯಣ ಈ ನಮ್ಮ ಹೊಸಪಾಳ್ಯದ ಕೈವಾರ ತಾತನವರ ಮಠ ಮತ್ತು ಭಕ್ತಾದಿಗಳಿಂದ ಅವರಿಗೆ ಆರ್ಥಿಕ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ದಿನ ನಮ್ಮ ಕಾಲಜ್ಞಾನದ ಪ್ರಕಾರ ಕೈವಾರ ತಾತಯ್ಯನವರ ಜನ್ಮದಿನ ಅಂತ ಎಲ್ಲ ತೀರ್ಮಾನಿಸಿರುವುದರಿಂದ ಇನ್ನು ನಾವು ಮುಂದಿನ ವರ್ಷ ನಮ್ಮ ಗರ್ಭಗುಡಿಯ ಕೆಲಸ ಎಲ್ಲ ಮುಗಿದ ಮೇಲೆ ಜೀರ್ಣೋದ್ಧಾರ ಆದ ಮೇಲೆ ಮುಂದಿನ ಜಯಂತಿಯನ್ನು ನಮ್ಮ ಹೊಸಪಾಳ್ಯದ ಯೋಗಿನಾರಾಯಣ ಮಠದ ಆವರಣದಲ್ಲಿ ವಿಜೃಂಭಣೆಯಾಗಿ ಆಚರಿಸ್ತೇವೆ. ಆಗಲೂ ಸಹ ಸಾರ್ವಜನಿಕರ ನಮಗೆ ಒಂದು ಸಹಕಾರ ಬೇಕಾಗುತ್ತೆ. ಎಲ್ಲ ರೀತಿಯಾಗಿ ಎಲ್ಲ ಮಠದ ಭಕ್ತಾದಿಗಳೆಲ್ಲ ಬರ್ತಾರೆ ಸೇರ್ತಾರೆ. ಮುಂದಿನ ವರ್ಷ ನಾವು ಅತಿ ವಿಜೃಂಭಣೆಯಿಂದ ಆಶ್ರಮದ ಆವರಣದಲ್ಲಿ ಮಾಡಲು ತೀರ್ಮಾನಿಸಿದ್ದೀವಿ. ನಮ್ಮ ಕದರಿ ಪೌರ್ಣಮಿ ಪ್ರಯುಕ್ತ ತಾತಯ್ಯನವರ ಜನ್ಮದಿನಾಚರಣೆಗಳು ಕಾರ್ಯಕ್ರಮಗಳು ಸತತವಾಗಿ ಈ ತಿಂಗಳು ಪೂರ್ತಿ ಮೂಡಿ ಬರಲಿವೆ. ಇಂತಹ ಕಾರ್ಯಕ್ರಮಗಳನ್ನು ಮಠದಾಗಿ ಮೂಡಲ ಬಾಗಿಲು ನಮ್ಮ ಹೊಸಪಾಳ್ಯ ಸೋಮೇಶ್ಪಾಳ್ಯ ಗುಣಗೆಟ್ಟಪಾಳ್ಯ ಈ ಭಾಗದಲ್ಲಿ ಅನೇಕ ಭಕ್ತರಿಂದ ಅನೇಕ ಬಡಾವಣೆಯ ನಿವಾಸಿಗಳು ಪೂಜ್ಯರು ಗುರುಗಳು ಶತಮಾನಗಳು ದುರ್ಬಳಕೆ ಈ ಭಾಗದ ಅನೇಕ ಗಣ್ಯಮಾನ್ಯರು ಹಿರಿಯರು ಅನೇಕ ಸಹಕಾರಗಳನ್ನು ಕೊಟ್ಟು ರಾಜಕಾರಣಿಗಳಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಮಾಡಿರ್ತಕ್ಕಂಥ ಅಪಾರ ಸಂಖ್ಯೆ ಇರತಕ್ಕಂಥ ಭಕ್ತರಿಂದ ಯುವಕರು ಹಿರಿಯರು ತಾಯಂದಿರು ಮಕ್ಕಳು ಇದೆಲ್ಲರೂ ಕೂಡ ಈ ಒಂದು ಭವ್ಯ ಪರಂಪರೆಯ ಇತಿಹಾಸದ ತಾತಯ್ಯನವರ ಒಂದು ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸ್ತಾ ಇದ್ದಾರೆ. ಮಠವನ್ನು ಅಭಿವೃದ್ಧಿಪಡಿಸುವ ಮುಖಾಂತರ ಈಗಾಗಲೇ ಮಠದ ಕಾರ್ಯ ಒಂದು ನಡೀತಾ ಇದೆ. ಆದರೂ ಕೂಡ ಕಾರ್ಯಕ್ರಮಗಳನ್ನು ಮಾಡಲೇಬೇಕು ಅನ್ನೋ ಉದ್ದೇಶದಿಂದ ಈ ರೀತಿ ಕಾರ್ಯಕ್ರಮಗಳು ಮೂಡದ ಬಾಗಿಲಲ್ಲಿ ಹೆಚ್ಚೆಚ್ಚಿಗೆ ಕಾರ್ಯಕ್ರಮಗಳು ಮೂಡಿ ಬರಲಿಕ್ಕೆ ಈ ಭಾಗದ ತಾತಯ್ಯನವರ ಭಕ್ತ ಸಂಖ್ಯೆ ಹೆಚ್ಚಾಗುತ್ತಿದ್ದು ಸರ್ವರಲ್ಲೂ ಕೂಡ ತಾತಯ್ಯನವರನ್ನು ಕಾಣಬಹುದು. ಇಂತಹ ಒಂದು ಭವ್ಯ ಪರಂಪರೆ ಇತಿಹಾಸ ಕಾರ್ಯಕ್ರಮಗಳು ಮೂಡಿ ಬರ್ತಾ ಇದ್ದು ಕೈವಾರ ತಾತಯ್ಯನವರ ನಿಜವಾಗ ಕೂಡ ರಾಜ್ಯ ಸರ್ಕಾರ ಇಡೀ ಮಠಮಂದಿರ ಬಾರಿಗೆ ತಾತಯ್ಯನವರ ಆರಾಧನಾ ಕಾರ್ಯಕ್ರಮಗಳನ್ನ ಕೈಗೆತ್ತಿಕೊಳ್ಳುವ ಮುಖಾಂತರ ನಿಜವಾಗ್ಲೂ ಕೂಡ ಭಕ್ತ ಸಾರವನ್ನ ಸಾರುವ ಮುಖಾಂತರ ಮೊಟ್ಟ ಮೊದಲದಾಗಿ ತಾತಯ್ಯನವರ ಒಂದು ನಿಜವಾದಂತ ಒಂದು ಜನ್ಮದಿನಾಚರಣೆ ಮತ್ತು ಅವರ ಒಂದು ಆರಾಧನಾ ಮಹೋತ್ಸವ ಕಾರ್ಯಕ್ರಮಗಳನ್ನು ಮೂಡಿ ಬರಲಿಕ್ಕೆ ಸರ್ಕಾರ ಕೂಡ ತುಂಬಾ ಮುಂದೆ ನಿಂತು ಕೈಗೆತ್ತಿಕೊಂಡು ಈ ಕಾರ್ಯಕ್ರಮಗಳು ಮಾಡ್ತಾ ಇದೆ. ಅದಕ್ಕಾಗಿ ಸರ್ಕಾರ ಅನುದಾನವನ್ನು ಬಿಡುಗಡೆ ಮಾಡ್ತಾ ಇದೆ. ಈ ಸುಸಂದರ್ಭದಲ್ಲಿ ನಮ್ಮ ಒಂದು ರಾಜ್ಯ ಸರ್ಕಾರಕ್ಕೆ ಅಪಾರವಾದ ಧನ್ಯವಾದಗಳು ಅಭಿನಂದನೆಗಳನ್ನು ಸಲ್ಲಿಸ್ತಾ ಹಿರಿಯರು ಪೂಜ್ಯರು ಗುರುಗಳೆಲ್ಲರೂ ಕೂಡ
ಪರಮಾತ್ಮನ ಪ್ರಸಾದವನ್ನು ಸ್ವೀಕರಿಸಿ ಈ ಕಾರ್ಯಕ್ರಮಗಳು ತುಂಬಾ ಚೆನ್ನಾಗಿ ಅಚ್ಚುಕಟ್ಟುಗಳನ್ನು ನಡೀಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಸಮಸ್ತ ಎಲ್ಲ ಗುರು ಹಿರಿಯ ವೃಂದದವರಿಗೂ ವಂದಿಸ್ತಾ ಇದವರು ಕೂಡ ತುಂಬಾ ಸುಸೂತ್ರವಾಗಿ ತುಂಬಾ ಅದ್ಭುತವಾಗಿ ಹಾಡುಗಾರಿಕೆಯನ್ನು ತಾತಯ್ಯನವರ ನಿಜವಾದಂತಹ ಕೀರ್ತನೆಗಳನ್ನ ಅಪಾರ ಸಂಖ್ಯೆ ನಿಜವಾಗ್ಲು ಬೇರೆ ಬೇರೆ ಕಡೆಯಲ್ಲ ಕೂಡ ಹಾಡಿ ಒಳ್ಳೆ ಹೆಸರು ಕೀರ್ತಿ ಮಾಡಿರ್ತಕ್ಕಂತ ನಮ್ಮ ಸಹೋದರಿಯರು ತಾಯಂದಿರು ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಸುಮಾರು ಕಡೆ ಅವರ ಕಾರ್ಯಕ್ರಮಗಳನ್ನು ನೋಡಿದ್ದೀವಿ. ಮುಂಚೆವಡಮ್ಮ ಅವರು ತುಂಬಾ ಚಿನ್ನಪರಿಸಿದ್ರು, ಆದ್ರೆ ಈ ಸಂದರ್ಭದಲ್ಲಿ ಹೆಸರು ಜ್ಞಾಪಕದಲ್ಲೆಲ್ಲ ನಮ್ಮ ಸಹೋದರಿ ಮುಂಚೋಡಮ್ಮ ಮತ್ತು ತಾಯಂದಿರು ತುಂಬಾ ಚೆನ್ನಾಗಿ ಇದುವರೆಗೂ ಕೂಡ ಕೀರ್ತನೆಗಳನ್ನು ಅಚ್ಚುಕಟ್ಟಾಗಿ ಹಾಡಿದ್ದಾರೆ. ಇನ್ನೂ ಕೀರ್ತನೆಗಳನ್ನು ಆಡುವಂತ ಪರಮಾತ್ಮ ಶಕ್ತಿ ಕೊಟ್ಟಿದ್ದಾರೆ. ಶ್ರೀರಂಗನಾಥನ ಹಾಡುಗಳು, ಶ್ರೀ ವೆಂಕಟೇಶ್ವರ ನಾಮಗಳ ಕೀರ್ತನೆಗಳು, ಕೈವಾರತಾದೇವರ ಕೀರ್ತನೆಗಳು ಅಪಾರ ರೀತಿಯಲ್ಲಿ ಒಳ್ಳೆ ಅನುಭವ ಮತ್ತು ಅಪಾರ ಸಾರಾಂಶವನ್ನು ಹರಿದು ಈ ಕ್ಷೇತ್ರದ ಎಲ್ಲಾ ಕಡೆನೂ ಅವರು ಆಡ್ತಾ ಇದ್ದಾರೆ. ಆ ಭಕ್ತಿ ಸಾರ ಪರಮಾತ್ಮ ಅವರಿಗೆ ದಯಪಾಲಿಸಿದ್ದಾರೆ. ಅದು ಅವರಿಗೆ ಆಯುರ ಆರೋಗ್ಯ ಭಾಗ್ಯ ನೆಮ್ಮದಿ ಸುಖ ಶಾಂತಿ ಸಮೃದ್ಧಿ ಪರಮಾತ್ಮ ಸದಾ ದಯಪಾಲಿಸಲಿ ಅಂತ ಹೇಳ್ತಾ ನಾನು ಒಂದು ಸಣ್ಣದಾಗಿ ಕೀರ್ತನೆಯನ್ನು ಹಾಡಿ ಮುಂದೆ ತಾಯಿಯೊಂದಿಗೆ ಅವಕಾಶ ಮಾಡಿಕೊಡ್ಬೇಕು ಚೋಡಮ್ಮ ಅವರಿಗೆ, ಅವ್ರ ಉಳಿದವರಿಗೆ ಅಂತ ಹೇಳ್ತಾ ಕಲ್ಯಾಣ ಅದ್ಭುತ ಗಾತ್ರ ಕಾಮಿತಾರ್ಥ ಪ್ರದಾಯನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ನಮಃ. ಶ್ರೀನಿವಾಸಾಯ ನಮಃ. ಗೋವಿಂದ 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 ಗೋವಿಂದ